ಕಥೆಯ ನೀ ಬರೆದಿರುವೆ ಎಂದು ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ ನೀ ನೋಡುತ್ತಲಿರುವೆ. ಹೇ ದೇವ್ರೆ, ಬಡವ್ರು ಕಂಡ್ರೆ ಯಾಕಪ್ಪ ನನಗೆ ಕೆಣದಂತ ಕೋಪ? ಬಡವರು ಜೀವನದಲ್ಲಿ ಪ್ರವೇಶ ಮಾಡಿ ಕಷ್ಟ ಕಾರ್ಪಣ್ಯಗಳನ್ನು ತಂದಿಟ್ಟು ಅವರು ಅನುಭವಿಸುವ ನೋವು ದುಃಖ ಸಂಕಟಗಳನ್ನು ಕಂಡು ನೀ ಸಂತೋಷ ಪಡ್ತೀಯ. ಆದ್ರೆ ಶ್ರೀಮಂತರ ಪಾಲಿನಲ್ಲಿ ಬೇಕಾದಷ್ಟು ಹಣ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖದ ಸುಪ್ಪತ್ತಿಗೆ ತೇಲಾಡಿಸ್ತೀಯ. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣನಿಟ್ಟು ನಮ್ಮ ಬಾಳಿನಲ್ಲಿ ಆಟ ಆಡ್ತೀಯ. ಸಾಕಪ್ಪ ಸಾಕು, ನಮ್ಗೆ ನೋವುಗಳ ಮೇಲೆ ನೋವನ್ನು ಕೊಡಬೇಡಪ್ಪ. ನಮ್ಮ ಪಾಲಿನ ಕಷ್ಟಗಳನ್ನ ದೂರ ಮಾಡಿ ನಮ್ಮ ಬದುಕಿಗೆ ದಾರಿದೀಪವಾಗುತ್ತಂದೆ. ದಾರಿದೀಪ ನನ್ನ ತಂಗಿ ಬೆಳೆದು ನಿಂತಿರುವ ನನ್ನ ತಂಗಿಗೆ ಒಳ್ಳೆ ಒಳನನ್ನು ಹುಡುಕಿ ಮದುವೆ ಮಾಡುವಂತ ಶಕ್ತಿಯನ್ನು ಕೊಟ್ಟು ಕಾಪಾಡು ತಂದೆ, ಕಾಪಾಡು. ಅಯ್ಯೋ ದೇವ್ರೆ. ಅಣ್ಣ ಅಣ್ಣ, ಅಮ್ಮ, ಏನಣ್ಣ ದೇವ್ರ ಹತ್ರ ಏನೋ ಪೀಠೆ ಆಗ್ತಿದ್ಯಾ? ಏನು ಅಂತ ಬೇಡ್ಕೊತಾ ಇದ್ದೆ? ಈ ನನ್ನ ಮುದ್ದು ತಂಗಿಗೆ ಒಳ್ಳೆ ಹೊರನ್ನು ಹುಡುಕಿ ಮದುವೆ ಮಾಡೋ ಶಕ್ತಿ ಕೊಡಪ್ಪ ಅಂತ ಬೇಡ್ಕೊತಾ ಇದೆಯಮ್ಮ. ಅಣ್ಣ, ಇದುವರೆಗೂ ನಿನ್ಗೋಸ್ಕರ ಅಂತ ನೀನೇನು ಬೇಡ್ಕೊಂಡಿಲ್ಲ. ನನ್ನ ತಂಗಿ ಚೆನ್ನಾಗಿರ್ಬೇಕು ಹಾಗಿರ್ಬೇಕು ಅಂತ ಯಾವಾಗ್ಲೂ ನನಗೋಸ್ಕರ ಏನಾದ್ರೂ ಕೇಳ್ಕೊತಾನೆ ಇರ್ತೀಯ. ನೀ ನನ್ನ ಪಾಲಿನ ಕಲ್ಪ ವೃಕ್ಷ ಅಣ್ಣ, ಕಾಮದೇನು ಅಣ್ಣ. ಅಮ್ಮ, ಒಡ ಹುಟ್ಟಿದ ಹಣ್ಣಂದಿರೋ ಒಡವರ ತಂಗಿಗೆ ಮಾಡುವ ಕರ್ತವ್ಯವನ್ನ ನಾನು ಮಾಡ್ತಾ ಇರೋದಮ್ಮ. ನನಗೆ ನಾನು ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನನ್ನು ಒಳ್ಳೆ ಉತ್ತಮ ಮನೆಗೆ ಸೊಸೆಯನ್ನಾಗಿ ಮಾಡಿ ಸುಖದ ಸಂತೋಷ ನೋಡಿ ನಾನು ಸಂತೋಷ ಪಡ್ಬೇಕಮ್ಮ. ಅಣ್ಣ, ನಿನ್ನಂತ ಅಣ್ಣನ ಪಡೆಯಕ್ಕೆ ನಾನು 7 ಜನ್ಮದಲ್ಲಿ ಪುಣ್ಯ ಮಾಡಿದೆ. ನೀ ನನ್ನ ಅಣ್ಣ ಗುಟ್ಟು ಬಂದು ಬರಡಾಗಿರೋ ನನ್ನ ಬಾಳ್ಗೆ ಬೆಳಕೊಟ್ಟೆ ಅಣ್ಣ. ನಿನ್ನಂತ ಬಂಗಾರದಂತ ತಂಗಿಯನ್ನು ಪಡೆಯಲು ನಾನು 7 ಜನ್ಮದಲ್ಲಿ ಪುಣ್ಯ ಮಾಡಿದೆ. ಅಳ್ಬೇಡ ಅಣ್ಣ, ನೀನ್ ಯಾವಾಗಲೂ ತಗ್ಗಾಗ್ತಾ ಇರ್ಬೇಕು. ಯಾಕೆಂದ್ರೆ ನೀನು ನನ್ನ ಮುದ್ದು ಅಣ್ಣಯ್ಯ. ಮುದ್ದು ತಂಗಮ್ಮ. Chicago, Chicago, Chicago.